ಛತ್ರಿ ಹಾಲು ತಂದೇನೋ? ಬಂದೆ ದಣಿ, ಬರ್ತಾ ಇದ್ದೀನಿ ದಣಿ. ತಗೊಳ್ಳಿ ದಣಿ. ನಿನಗೇನು ಅರಳು ಮರಳೇನೋ? ನೀನು ಹಾಲು ತರಕ್ಕೆ ಹೋಗೋವಾಗಲೇ ಹೇಳಿದ್ದೀನಿ, ಹಾಲು ನಾನು ಇನ್ನೊಬ್ಬ ಮಗ ಜಿಮ್ಸಿ ನನಗೆ ಅಂತ ತಂದು ನನ್ನ ಮುಂದೆ ಹಿಡಿತಿದೆಯಲ್ಲ. ಸಂಸಿದಣಿ, ನೀವು ಹೇಳ್ದಂಗೆ 60ಕ್ಕೆ ಹರಳು ಮರಳೆಯ ಮರ್ತೋಗ್ಬಿಟ್ಟೆ. ಸಿನಪ್ಪ ತಗೊಳ್ಳಿ, ಸೋಂಸ್ಬಿಡು, ಮರ್ತುಬಿಟ್ಟೆ. ಪರವಾಗಿಲ್ಲ ಛತ್ರಿ ಅಣ್ಣ, ನೀವು ಮರ್ತಿದ್ದಕ್ಕೆ ಅಲ್ವಾ ಯಜಮಾನ್ರು ನನ್ನ ಮಗ ಅನ್ಕೊಂಡಿದ್ದಾರಂತ ಅವ್ರ ಬಾಯಲ್ಲಿ ಬಂದಿದ್ದು. ಅದ್ರ ಕೇಳಿ ತುಂಬಾ ಖುಷಿ ಆಯಿತು. ಹಾಲು ಕುಡೀರಿ. ಕೊಡಿ. ಪರಶು, ಸೀನನ್ನ ನಮ್ಮ ತೋಟದ ಮನೆ ಕರ್ಕೊಂಡೋಗು. ಅವನಿಗೆ ಏನು ಬೇಕೋ ವೆಜ್ಜು ನಾನ್ ವೆಜ್ಜು ಎಲ್ಲ ವ್ಯವಸ್ಥೆ ಮಾಡು. ಪಾಪ ಊಟ ತಿಂಡಿ ಇಲ್ಲದೆ ಎಷ್ಟು ಸ್ವರ್ಗೋಗಿದ್ದಾನೆ ನೋಡು. ಅವನು ಎಲ್ಲ ತಿಂದು ಮತ್ತೆ ಬಲಿಷ್ಠ ಆಗಬೇಕು. ನಮ್ಮೂರಿನಲ್ಲಿ ಗೂಳಿ ಥರ ಓಡಾಡ್ತಿರ್ಬೇಕು ಅವನು. ಆಯ್ತಪ್ಪಯ್ಯ, ನಮ್ಮ ಹುಡುಗನ್ನ ಹೆಂಗ್ ರೆಡಿ ಮಾಡ್ತೀನಿ ನೋಡ್ತಾ ಇರು. ಪರಶು, ಛತ್ರಿ, ಇನ್ನೊಂದು ಮಾತು, ಯಾಕೆ ಹೀಗಾಯಿತು ಏನಾಯಿತು ಅಂತ ನಮ್ಮ ಮಗ ಸೀನನ್ಗೆ ಯಾರೂ ಕೇಳಬಾರ್ದು. ಪಾಪ ಮೊದಲೇ ನೊಂದಿರೋ ಜೀವ ಅದು. ಹತ್ತಿ ತೂಗುವಾಗ ನೊಣಕ್ಕೇನು ಕೆಲಸ ಅಂದಂಗೆ ಅವನು ಪಾಡ್ಗೆ ಅವನಿಗೆ ಬಿಟ್ಬಿಡಿ, ಏನು ಕೇಳಬೇಡಿ, ಆಯ್ತಾ? ಸರಿ ಅಪ್ಪಯ್ಯ. ಛತ್ರಿ, ಅರ್ಥ ಆಯ್ತು ದಣಿ. ಸೀನಾ ತಗೋಯ್ತೀನಿ. ಯಜಮಾನ್ರೆ, ನನಗಿದೆಲ್ಲ ಏನೋ ಬೇಡ. ಪ್ರೀತಿಯಿಂದ ಕೊಡ್ತಾ ಇದ್ದೀನಿ. ನಿಮ್ಮಪ್ಪ ಇದ್ದಿದ್ರೆ ಕೊಡ್ತಿರ್ಲಿಲ್ವೇನಾ? ತಗೋ. ಅಪ್ಪಯ್ಯ, ಅವರಪ್ಪ ಮಿಲಿಟ್ರಿ ಮಾದಪ್ಪಣ ಅಲ್ವೇ, ಫುಲ್ಲು ಸ್ಟ್ರಿಕ್ಟು. ಅವರಪ್ಪ ಕೊಡ್ದಿದ್ದೇನಂತೆ, ನಾನು ಕೊಡ್ತಾ ಇದ್ದೀನಿ. ಇಟ್ಕೊಳ್ಳೋ, ಬೇಕಾಗುತ್ತೆ ಮುಂದಕ್ಕೆಲ್ಲ. ನೋಡು, ಇವತ್ತೇನು ನೀನು ಬೇರೆ ಯೋಚನೆ ಮಾಡಬೇಡ. ನಮ್ಮ ತೋಟದ ಮನೆಗೆ ಹೋಗು, ಆರಾಮಾಗಿರು. ಅಲ್ಲಿ ಆಳು ಕಾಳುಗಳಿರ್ತಾರೆ, ನಿನಗೆ ಬೇಕಾದ ಮಾಡಿಸ್ಕೊಂಡು ತಿನ್ನು. ಅರ್ಥ ಆಯ್ತಾ? ಪರಶು, ಕರ್ಕೊಂಡೋಗು. ಸರಿ ಅಪ್ಪಯ್ಯ. ಬಾಗುಮ್ಮ. ಪರಶು, ಒಂದು ನಿಮಿಷ. ಯಜಮಾನ್ರೆ, ಹೇಳಕ್ಕೊಂದ ಯಾಕೋ ಇದೆಲ್ಲ ಯಾಕೋ? ನಮ್ಮಪ್ಪ ತೋರಿಸ್ತಿರೋ ಪ್ರೀತಿನ ನೀವು ತೋರಿಸ್ತಾ ಇದ್ದೀರ. ನಿಮ್ಮ ಋಣನ ಯಾವತ್ತೂ ಮರೆಯೋಕ್ಕಾಗಲ್ಲ. ಲೇಸಿನ ನಮ್ಮಲ್ಲಿ ಇದೆಲ್ಲ ಯಾಕಲ್ಲ, ಬಾರ್ಲಾ. ಹೋಗ್ಬರ್ತೀನಿ ಯಜಮಾನ್ರೆ. ಛತ್ರಿ, ದಣಿ, ಅಪ್ಪ ಕೊಡದೇ ಇರೋ ಪ್ರೀತಿ ನಾನು ಕೊಡ್ತಿದ್ದೀನಂತೆ. ಇವನು ಗಾಳಕ್ಕೆ ಸಿಕ್ಸಿರೋ ಎರೆಹುಳ ಅಂತ ಗೊತ್ತಾಗ್ತಿಲ್ಲ ಅವನಿಗೆ. ಇವನನ್ನ ಗಾಳಕ್ಕೆ ಸಿಕ್ಸಿ ದೊಡ್ಡ ಮೀನನ್ನ ಹಿಡಿಯೋದಕ್ಕೆ ಚಾಲು ಮಾಡಬೇಕು ಅಲ್ವಾ? ಹೌದು ದಣಿ. ಮಕ್ಕಳನ್ನ ಮ್ಯಾಗ ಆಣೆ ಮಾಡಿ ಹೇಳ್ತೀನಿ, ನಾನು ಎಲೆಕ್ಷನ್ಗೆ ನಿಂತ್ಕೊತೀನಿ. ನಾಮಿನೇಷನ್ನ ವಾಪಸ್ ತಗೊಳಕ್ಕಿಲ್ಲ. ಇಷ್ಟು ಸಾಕು. ಇನ್ನು ಮಿಕ್ಕಿದ್ದನ್ನೆಲ್ಲ ನಾನು ಪಾರು ನೋಡ್ಕೋತೀವಿ. ಅದಕ್ಕೆ ನಾವು ಪ್ರಚಾರ ಮಾಡೋದು ಇಡೀ ಪ್ರಪಂಚಕ್ಕೆ ಕೇಳಬೇಕು. ಹಂಗ್ ಮಾಡೋಣ. ಹೆಂಗೋ ಪಾಪ ಅವ್ರ ಅದೃಷ್ಟ ಚೆನ್ನಾಗಿತ್ತು, ನನ್ನ ಗಾಡಿಗೆ ಬಂದು ತಗಲಾಕಂಡ. ನನಗೆ ನೋಡ್ಬಿಟ್ಟು ಹೊಟ್ಟೆ ಎಲ್ಲ ಉರ್ದೈತಪ್ಪಯ್ಯ. ಬುಟ್ಟು ಹೆಂಗೆ ಬರೋಣ, ಮನ್ಸು ತಡೆಯಿಲ್ಲ. ಅದಕ್ಕೆ ಜೊತೆ ಕರ್ಕೊಂಬಂದೆ. ನನ್ನ ಸಟ್ಕ ಕಣಪ್ಪಯ್ಯ ಅವನು, ನನ್ನ ಸಟ್ಕ. ಅಯ್ಯೋ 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 ದೇವ್ರೇ, ಯಾಕಪ್ಪ ಆಡೋ ಮಕ್ಕಳಿಗೆಲ್ಲ ಇಂಥ ಕಷ್ಟ ಕೊಡ್ತೀಯಾ? ನನ್ನ ಮಕ್ಕಳು ನನ್ನ ಮುಂದೆ ಕೊರಗೋದನ್ನ ನನ್ನಿಂದ ನೋಡೋಕ್ಕಾಗಲ್ಲ. ನಮ್ಮ ಅಪ್ಪನೇ ನನಗಿಂತ ಪ್ರೀತಿ ಕೊಡಲಿಲ್ಲ, ಆದರೆ ಯಜಮಾನರು ಇಷ್ಟೆಲ್ಲ ಪ್ರೀತಿ ಕೊಡ್ತಾವ್ರೆ, ನನಗೋಸ್ಕರ ಕಣ್ಣೀರು ಹಾಕ್ತಾವ್ರೆ. ಛೇ, ನಾನು ಇವ್ರ ಬಗ್ಗೆ ತಿಳ್ಕೊಳ್ಳೇ ಇಲ್ವಲ್ಲ.
ಮನೆಗೆ ಮಾದಪ್ಪ ಅಂಕಲ್ ಬಂದರು ನಮ್ಮ ಯಜಮಾನ್ರು ರೂಮ್ ಸೇರ್ಕೊಂಡಿದ್ದಾರಲ್ಲ ಮಾವ. ಅಪ್ಪರು ಹಾಂ, ಮಾದಪ್ಪ ಅಂಕಲ್ ಮನೆಗೆ ಬಂದಿದ್ದಾರೆ, ನೀನು ನೋಡಿದ್ರೆ ರೂಮ್ ಸೇರ್ಕೊಂಡಿದ್ಯಲ್ಲ, ಏನು ಯೋಚನೆ ಮಾಡ್ತಿದ್ಯಾ? ಏನಿಲ್ಲ ಪಾರು, ಅದು ಅಂಗಡಿಗೆ ಸಾಮಾನು ಬಂದೈತೆ, ಅದರಲ್ಲಿ ಯಾವುದೆಲ್ಲ ಉಳ್ದೈತೆ ಅಂತೆಲ್ಲ ಹೊಸಿ ಯೋಚನೆ ಮಾಡ್ತಿದ್ದೆ ಆಟೆ. ಏಯ್, ಡವ್ ಮಾಡಬೇಡ. ನೀನು ಹೆಂಡ್ತಿ ನಾನು, ನೀನು ಸುಳ್ಳು ಹೇಳಿದ್ರು ಗೊತ್ತಾಗುತ್ತೆ, ನಿಜ ಹೇಳಿದ್ರು ಗೊತ್ತಾಗತ್ತೆ ನನಗೆ. ನಾ ಸುಳ್ಳು ಹೇಳ್ತಿಲ್ಲ ಪಾರು. ಮತ್ತಿನ್ನೇನು ಸೀನಾ ಪಿಂಕಿ ವಿಷಯನಾ? ಅದಲ್ಲ ಪಾರು, ಅದು ನಿನ್ನ ಸಮಸ್ಯೆ ಏನೋ ಏನೋ ಕಾರಣ ಇಲ್ಲದೆ ಉಗುರು ತಿನ್ಕೊಂಡು ನಿಂತಿದ್ಯಲ್ಲ, ಹೇಳ್ತೀಯ ಇಲ್ವಾ? ನೋಡ ಮಾವ, ಈ ಮನೆಗೆ ನಾನು ಬಂದಮೇಲಿಂದ ನಿನ್ನ ತಂಗಿರನ್ನೇ ನನ್ನ ಮಕ್ಕಳು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಅತ್ತೆ ಮಾವನ ನಮ್ಮ ಅಪ್ಪ ಅಮ್ಮ ಅಂತಲೇ ಅಂದ್ಕೊಂಡಿದ್ದೀನಿ. ಇನ್ನು ನಿನ್ನನ್ನು ನಾನೇ ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಸೊ ಈ ಮನೇಲಿ ನಾನು ಒಬ್ಳು ಇದ್ದರೆ ಇಡೀ ಕುಟುಂಬ ಇದ್ದಂಗೆ ಲೆಕ್ಕ ಅಲ್ವಾ? ಅದಕ್ಕೆ ನನ್ನ ಮೇಲೆ ಆಣೆ ಮಾಡಿದ್ರೆ ಇಡೀ ಕುಟುಂಬದ ಮೇಲೆ ಆಣೆ ಮಾಡ್ದಂಗೆ. ನಿಜ ಹೇಳು, ಏನು ಯೋಚನೆ ಮಾಡ್ತಿದ್ಯಾ? ಪಾರು, ಪಾರು, ಏಯ್, ನಾನೇ ಕೇಳ್ತಿರೋದು. ಈಗ ಹೇಳ್ತೀಯಲ್ಲ, ಹೇಳಿನಂದ್ರೆ ಮಾಕಳ ಅವನ ಮೇಲೆ ಆಣೆ. ಅದು ಅದು ಮಾವ, ನಾನು ಎಂಥ ಪರಿಸ್ಥಿತಿನಾಗಿವ್ನಿ ಅಂದರೆ ಹೇಳ ಕಳಕ್ಕೆ ಆಯ್ತಿಲ್ಲ. ನಿಜ, ಇವಾಗ ಬಾಯಿ ಬಿಡಲೇಬೇಕು. ನಂಗೆ ಕ್ಷಮಿಸ್ಬಿಡಿ ಮಾವ, ನಂಗೆ ಕ್ಷಮಿಸ್ಬಿಡಿ. ಈಗ ಹೇಳ್ತೀಯಲ್ಲ, ದೇವಸ್ಥಾನ ಕರ್ಕೊಂಡು ಕರ್ಪೂರ ಹಚ್ಚಿ ಕೇಳಲ್ಲ? ಬೇಡ, ನಾನು ಹೇಳ್ತೀನಿ. ಪಾರು, ಮಾವ ನನ್ನ ಕರೆದು ನಾಮಪತ್ರ ವಾಪಸ್ ತಗೊಂಡ್ರು, ನಾನು ಅದಕ್ಕೆ ಒಪ್ಕೊಂಬಂದೆ ಪಾರು. ಅದನ್ನೇ ನಿಂತವ ಹೆಂಗೆ ಹೇಳೋದು ಅಂತ ಹೊಸಿ ಭಯ ಆಯ್ತಿತ್ತು, ಅದಕ್ಕೆ ಯೋಚನೆ ಮಾಡ್ತಿದ್ದೆ ಆಟೆ. ಬಾ ನನ್ನ ಜೊತೆ. ಎಲ್ಲಿಗೆ ಪಾರು? ಬಾ. ಎಲ್ಲಿಗೆ ಪಾರು? ಬಾ, ನೀ ಸುಮ್ಮನೆ ಬಾ. ಪಾರವ್ವ, ಏನಾಯ್ತು? ಯಾಕವ್ವ ನನ್ನ ಮಗನ್ನ ಹೇಳ್ಕೊಂಬತ್ತಿದ್ಯಾ? ಶಂಕರಣ್ಣ, ಪಾರು ಏನೇ ಮಾಡಿದ್ರು ಅದಕ್ಕೊಂದು ಅರ್ಥ ಇರುತ್ತೆ. ಪಾರು, ಇನ್ನು ಬಾಯಾರೆ ಹೇಳವ, ಅದೇನಂತವ? ಅಂಕಲ್, ಅತ್ತೆ, ಮಾವ, ಗುಂಡು, ನಿಮ್ ದೇವಿ ಪುತ್ರ ಎಂತ ಮಾತು ಹೇಳ್ದ ಗೊತ್ತಾ? ಎಂತ ಮಾತು? ಎಲೆಕ್ಷನ್ ನಾಮಿನೇಷನ್ ಮಾಡಿದ್ರಲ್ಲ, ಅದನ್ನ ವಾಪಸ್ ತಗೋತಾರಂತ.